ಚಿಕನ್ ಚಾಪ್ಸ್ ಮಾಡೋದು ಎಲ್ರಿಗೂ ಗೊತ್ತು, ಆದರೆ ಗರ್ಮಿ ಚಿಕನ್ ಚಾಪ್ಸ್ ಮಾಡೋದು ಬನ್ನಿ ನೋಡೋಣ. ಇಲ್ಲಿ ನಾನು 1 kg ಚಿಕನ್ ತೊಗೊಂಡಿದ್ದೀನಿ. 1 kg ಚಿಕನ್ಗೆ ಮಸಾಲ ಏನೇನು ಬೇಕು ಅಂತ ಹೇಳ್ತೀನಿ. ಮಿಕ್ಸಿಗೆ 1 ಸಣ್ಣ ಗಾತ್ರದ ಈರುಳ್ಳಿ, ಬೆಳ್ಳುಳ್ಳಿ 2 ಗೆಡ್ಡೆ, ಶುಂಠಿ 1 ಬೆರಳು ಗಾತ್ರದಷ್ಟು. ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ 3 ಹಾಕ್ತಾ ಇದ್ದೀನಿ. ಕಾಯಿ ಅರ್ಧ ಹೋಳಿಗಿಂತ ಸ್ವಲ್ಪ ಕಡಿಮೆ, ಹುರುಗಡ್ಲೆ 3 ಸ್ಪೂನು, ಚಕ್ಕೆ 4 ರಿಂದ 6, ಲವಂಗ 4 ರಿಂದ 6, ಏಲಕ್ಕಿ 3, ಕಾಳುಮೆಣಸು 3 ಸ್ಪೂನು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸ್ವಲ್ಪ, 1 ಟೊಮೆಟೊ. ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬಹುದು. ಈಗ ಮಸಾಲ ಎಲ್ಲ ರುಬ್ಬಿದಾಯಿತು, ಇದು ಚೆನ್ನಾಗಿ ಪೇಸ್ಟ್ ಆಗಿದೆ. ಸೊ ಇವಾಗ ನೆಕ್ಸ್ಟು ನಾವು ಚಿಕನ್ನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಇಲ್ಲಿ ನಾನು ಕುಕ್ಕರ್ನೇ ತೊಗೊಂಡಿದ್ದೀನಿ, ಏಕೆಂದರೆ ಇದರಲ್ಲೇ ಚಿಕನ್ ಹುರಿದು ಮಸಾಲೆನೂ ಹಾಕಿ ಒಂದು ಸಲ ಕೂಗಿಸ್ಕೋಬೇಕಾಗತ್ತೆ. ಅದಕ್ಕೆ ನಾನು ಕುಕ್ಕರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ನಾನು ಇದಕ್ಕೆ 1 ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈಗ ಕೆಂಪಾಗಿದೆ ನೋಡಿ. ಈಗ ನಾನು ಇದಕ್ಕೆ ಚಿಕನ್ ಹಾಕ್ತೀನಿ. ಚಿಕನ್ ಬೇಯೋದಕ್ಕೆ ಸಾಕಾಗೋಷ್ಟು ಉಪ್ಪು, ಅರಿಶಿನ ಎರಡೂ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಚಿಕನ್ನ ನೀವು ಸುಮಾರು ಒಂದು 15 ನಿಮಿಷದವರೆಗೂ ಚೆನ್ನಾಗಿ ಹುರಿಬೇಕಾಗುತ್ತೆ. ಯಾಕೆಂದರೆ ಇದೀಗ ನೀರು ಬಿಡೋಕ್ಕೆ ಶುರುವಾಗುತ್ತೆ. ನೀರು ಬಿಡೋಕ್ಕೆ ಶುರುವಾದರೆ ಆ ನೀರನ್ನೆಲ್ಲ ನೀವು ಸುಂಡಿಸ್ಬೇಕು. ಸುಂಡೋವರೆಗೂ ಅದನ್ನು ಚೆನ್ನಾಗಿ ಹುರಿತಾ ಇರಬೇಕಾಗುತ್ತೆ. ಇಲ್ಲ ಅಂದರೆ ಚಿಕನ್ನು ಸ್ವಲ್ಪ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬರಬಾರ್ದು ಅಂದರೆ ನೀವು ಅದನ್ನು ಯಾವ ಮಸಾಲೆನೂ ಹಾಕ್ತೇನೆ ಹಾಗೇ ಹುರಿಬೇಕು. ಅದು ನೀರೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಹುರಿಬೇಕಾಗುತ್ತೆ. ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದೆಷ್ಟು ನೀರು ಬಿಟ್ಟಿದೆ ಚಿಕನ್ನು ಅಂತ. ಸೊ ಅಷ್ಟು ನೀರು ಡ್ರೈ ಆಗುತ್ತೆ. ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಲ್ಲಿವರೆಗೂ ಹುರಿತಾ ಇರಿ. ಈಗ ಡ್ರೈ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪುಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಧನಿಯಾ ಪುಡಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಹಾಕೋಬೇಕು. ನಾನು 3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಹಾಗಾಗಿ ಇಲ್ಲಿ ನಾನು ಎಕ್ಸ್ಟ್ರಾ ಖಾರ ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕೋತಾ ಇದ್ದೀನಿ. ಒಂದು 3 ಸ್ಪೂನ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಹಾಗೇ ಡ್ರೈ ಆಗೇ ಹುರಿತಾ ಇದ್ದೀನಿ. ಸ್ವಲ್ಪ ಇದು ಡ್ರೈ ಆಗೆಲ್ಲ ಮಿಕ್ಸ್ ಮಾಡಿ ಹುರಿದ ಮೇಲೆ ರುಬ್ಬಿರೋ ಮಸಾಲೆನ ನಾನು ಇದಕ್ಕೆ ಹಾಕ್ತೀನಿ. ರುಬ್ಬಿರೋ ಮಸಾಲ ಎಲ್ಲ ನಾನು ಚಿಕನಿಗೆ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಒಂದು 5 ನಿಮಿಷ ಇದನ್ನು ಹಾಗೆ ಹುರಿದ್ರೆ ಸಾಕು. ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಸುಮಾರು ಒಂದು 2 ಗ್ಲಾಸ್ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಕಡಿಮೆ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಿ 1 ಕೂಗು ಬರೋ ಹಂಗೆ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಕುಕ್ಕರ್ ಪ್ರೆಷರ್ ಬಿಟ್ಟಿದೆ. ಚಿಕನ್ ಹೇಗಾಗಿದೆ ಅಂತ ನೋಡೋಣ. ಕುಕ್ಕರ್ ಮುಚ್ಚಳ ತೆಗಿತಿರೋಂಗೆ ಘಮ ಘಮ ಅಂತ ಮಸಾಲೆ ಸ್ಮೆಲ್ಲೆಲ್ಲ ಚೆನ್ನಾಗಿ ಕೊಡ್ತಾ ಇದೆ. ನೋಡಿದ್ರೆ ಹಾಗೆ ಆಸೆ ಆಗ್ತಾ ಇದೆ. ಇದಕ್ಕೊಂದು ಗೀ ರೈಸ್ ಮಾಡಿಬಿಟ್ರೆ ಹೇಗೆ, ಅದನ್ನು ಮಾಡಿಬಿಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈಗ ಗೀ ರೈಸ್ ನೋಡೋಣ. ಗೀ ರೈಸ್ನ ನಾನು ಕುಕ್ಕರ್ನಲ್ಲಿ ಮಾಡ್ತಾ ಇದ್ದೀನಿ. ಗೀ ರೈಸ್ಗೆ ಮುಖ್ಯವಾಗಿ ಗೀನ ಬಳಸಬೇಕು. ಜೊತೆಗೆ ನೀವು ಆಯಿಲ್ ಕೂಡ ಬಳಸಬಹುದು. ಸೊ ಎರಡನ್ನೂ ಬಳಸಬಹುದು. ಸ್ವಲ್ಪ ಆಯಿಲ್ ಅಥವಾ ಗೀ ಮುಂದಾಗಿದ್ದರೆ ಒಳ್ಳೆಯದು. ಮೊದಲಿಗೆ ಇಲ್ಲಿ ಪಲಾವ್ ಎಲೆ ಹಾಕ್ತಾ ಇದ್ದೀನಿ. 1 ಏಲಕ್ಕಿ, 2 ಲವಂಗ, ಸ್ವಲ್ಪ ಚಕ್ಕೆ, ಅನಾನಸ್ ಹೂವು 1, ಕಾಳು ಮೆಣಸು 2, ಸೋಂಪು, 2 ಹಸಿಮೆಣಸಿನಕಾಯಿ, 1 ಈರುಳ್ಳಿ, ಇದೆಲ್ಲ ಹಾಕಿ ಸ್ವಲ್ಪ ಕೆಂಪಾಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಸೊ ಕೆಂಪಾಗ್ತಾ ಇದೆ. ಇದಕ್ಕೆ 1 ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋಬೇಕು. ಜೊತೆಗೆ ಬೆರಳು ಗಾತ್ರದಷ್ಟು ಶುಂಠಿನ ಕಟ್ ಮಾಡಿ ಸಣ್ಣದಾಗಿ ಹಾಕಿ ಒಂದ್ಸಲ ಎಲ್ಲಾನು ಮಿಕ್ಸ್ ಮಾಡಬೇಕು. ಫ್ರೈ ಮಾಡಿ ಸ್ವಲ್ಪ ಕೆಂಪಾಗೋವರೆಗೂ ಹುರಿತಾ ಇರಬೇಕು. ಈ ಮಸಾಲೆ ಎಲ್ಲ ತುಂಬ ಕಡಿಮೆ ಪ್ರಮಾಣದಲ್ಲಿ ಹಾಕಿದ್ದೀನಿ. ಫ್ಲೇವರ್ಗೋಸ್ಕರ ಹಾಕಿದ್ದೀನಿ. ಹಾಗಾಗಿ ನೀವು ಅಷ್ಟೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಮಸಾಲೆ ಎಲ್ಲ ಬಳಸಿ.
ಈಗ ನಾನು ಸ್ವಲ್ಪ ಪುದೀನ ಹಾಕ್ತಾ ಇದ್ದೀನಿ. ಪುದೀನ ಹಾಕಿ ಹಾಗೇನೆ ಮಿಕ್ಸ್ ಮಾಡಿ ಒಂದ್ಸಲ. ಇನ್ನೊಂದು 3-4 ನಿಮಿಷ ಇದನ್ನು ಫ್ರೈ ಮಾಡಿದ್ರೆ ಸಾಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಒಳ್ಳೆ ರೀತಿ ಫ್ರೈ ಆಗಿದೆ. ಸೊ ಇವಾಗ ನಾನು ಮುಂಚೆನೇ ಅಕ್ಕಿನ ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ 1 ಬೌಲಷ್ಟು ಅಕ್ಕಿನ ನಾನು ತೊಗೊಂಡಿದ್ದೆ. ಅದಕ್ಕೆ 2 ಬೌಲಷ್ಟು ನೀರನ್ನ ಇಟ್ಕೊಂಡಿದ್ದೆ. ಅದೆರಡೂ ಇವಾಗ ನಾನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ನೀರು ಮತ್ತು ಅಕ್ಕಿ ಎರಡೂ ನಾನು ಈಗ ಒಟ್ಟಿಗೆ ಹಾಕ್ತಾ ಇದ್ದೀನಿ. ರೇಷಿಯೋ ಬಂದು 1:2. ಅಂದರೆ 1 ಬೌಲ್ ಅಕ್ಕಿಗೆ 2 ಬೌಲಷ್ಟು ನೀರನ್ನ ನಾನು ಇಲ್ಲಿ ಬಳಕೆ ಮಾಡಿದ್ದೀನಿ. ಸೊ ಅದೆರಡೂ ಒಟ್ಟಿಗೆ ಇಲ್ಲಿ ಹಾಕಿದ್ದೀನಿ. ಸೊ ಕೊನೆಯದಾಗಿ ಉಪ್ಪು ನೀವು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನ ಹಾಕೋಬೇಕು. ಸ್ವಲ್ಪ ನೋಡಿ ಹಾಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡಬೇಕಾಗತ್ತೆ. ಕುಕ್ಕರ್ ಮುಚ್ಚಿ 1 ಅಥವಾ 2 ಕೂಗು ಬರೋಷ್ಟು ಕೂಗಿಸ್ಬೋದು. ಇದನ್ನು ಮಾಡೋಕ್ಕೆ ಸುಮಾರು ಒಂದು 15 ನಿಮಿಷ ಬೇಕಾಗುತ್ತೆ. ಇವಾಗ ಕುಕ್ಕರ್ ಪ್ರೆಷರ್ ಬಿಟ್ಟಿದೆ. ಬನ್ನಿ ಗೀ ರೈಸ್ ಹೇಗಾಗಿದೆ ಅಂತ ನೋಡೋಣ. ಒಳ್ಳೆ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಇದಕ್ಕೆ ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಗೀ ರೈಸ್ ನೋಡೋದಕ್ಕೆ ಎಷ್ಟು ಹದವಾಗಿದೆ ಅಲ್ವಾ? ನೋಡಿ ಯಾವ ಥರ ಉಡಿಯಾಗಿ ಬಂದಿದೆ. ಸೊ ನೀರು ಕರೆಕ್ಟಾಗಿ ಹಾಕಿರೋದ್ರಿಂದ, ಒಳ್ಳೆ ಅಕ್ಕಿ ಬಳಸಿರೋದ್ರಿಂದ ಗೀ ರೈಸು ತುಂಬ ಚೆನ್ನಾಗಿ ಹದವಾಗಿದೆ. ಈ ಗೀ ರೈಸ್ಗೆ ಗರ್ಮಿ ಚಿಕನ್ ಚಾಪ್ಸು ಒಳ್ಳೆ ಕಾಂಬಿನೇಷನ್ನು. ಆಹಾ, ಇದನ್ನೆರಡು ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ಅದ್ಭುತವಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಮಾಡಿರೋ ಈ ಅಡುಗೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.